हेलो एंड वेलकम बैक टू माय चैनल इवत्तु नोड्तिरबहुदु नावेल्लिगो होग्ता इद्दीवि सो एल्लिगे होग्ता इद्दीवि अंद्रे तोटदल्लि अणबे आगिद्या नोड्को बरोण अंत होग्ता इद्दीवि निन्ने रात्रि फुल गुडुगेल्ल इत्तु हागागि कूर्गिगे बंद मेले अणबे ई तरदल्ल तिंदे होगक्कागुत्ता हागागि नोड्को बरोण अंत होरटिद्दीवि इदु तंगी मत्ते तंगी फ्रेंड अप्प हागे नानु नालक जन होग्ता इरोदु ಮನೆಯಲ್ಲೇ ಕೂತ್ಕೊಂಡಿದ್ರೆ ತುಂಬಾ ಬೋರ್ ಅನ್ಸುತ್ತೆ ಗೈಸ್ ಮನೆ ಕೆಲಸ ಅಂತೂ ಬೇಗನೆ ಮುಗಿದೋಗುತ್ತೆ ಹಾಗಾಗಿ ನಾವು ಬೇರೆ ಟೈಮಲ್ಲೆಲ್ಲ ಈ ಥರ ತೋಟಕ್ಕೆ ಹೋಗಿ ಬರೋದು ಅಥವಾ ಬೇರೆ ನಿಯರ್ ಬೈ ಪ್ಲೇಸಸ್ ಇದ್ದರೆ ಅಲ್ಲಿಗೆ ವಿಸಿಟ್ ಮಾಡೋದು ಈ ಥರ ಮಾಡ್ತಾ ಇರ್ತೀವಿ ಇದರಿಂದ ಟೈಮ್ ಅಂತೂ ಬೇಗನೆ ಸ್ಪೆಂಡ್ ಆಗುತ್ತೆ ಮನಸ್ಸಿಗೆ ಕೂಡ ತುಂಬಾ ಖುಷಿ ಅನಿಸುತ್ತೆ ಗೈಸ್ ಇವಾಗ ನಾವು ತೋಟ ಕೂಡ ತಲುಪ್ತಾ ಬಂದ್ವಿ ನೋಡಿ ಇಲ್ಲೇ ಇಲ್ಲಿ ಗ್ರೀನರೀಸ್ ಎಲ್ಲ ನೋಡಿ ಗೈಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಸಿಟಿ ಕಡೆ ಎಲ್ಲ ಹೋದ್ರೆ ನಾವು ಈ ನೇಚರ್ ಅನ್ನು ನೋಡೋಕೆ ಆಗಲ್ಲ ಸೊ ಇಲ್ಲಿ ನಮ್ಮ ಅಪ್ಪ ಹೇಳ್ತಾ ಇದ್ದಾರೆ ಇದು ಒಂದು ವರ್ಷದ ಗಿಡ ನಾನು ನೆಟ್ಟಿರೋದು ಎಷ್ಟು ಚೆನ್ನಾಗಿದೆ ನೋಡು ಅಂತ ಆಕ್ಚುಲಿ ಅವರಿಗೆ ಈ ತರ ವಿಡಿಯೋ ಮಾಡೋದೆಲ್ಲ ಇಷ್ಟ ಇಲ್ಲ ಹಾಗಾಗಿ ನಾನು ಅವರಿಗೆ ಗೊತ್ತಾಗದಂಗೆ ಅವರು ಕೇಳಿದಾಗ ಫೋಟೋ ತೆಗಿತಾ ಇದ್ದೀನಿ ನೇಚರ್ದು ಅಂತ ಹೇಳ್ಕೊಂಡು ಹೇಗೋ ವಿಡಿಯೋ ಮೇಲೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್ ನಾವೂ ಇವರಿಂದನೇ ಅಣಬೆ ಎಲ್ಲಾದರೂ ಆಗಿದೆಯಾ ಅಂತ ಆ ಕಡೆ ಈ ಕಡೆ ಎಲ್ಲ ಫುಲ್ ನೋಡ್ಕೊಂಡು ಬರ್ತಾ ಇದ್ದೀವಿ ಬಟ್ ಇನ್ನೂ ಸಿಕ್ಕಿಲ್ಲ ಸೊ ಗೈಸ್ ಇಲ್ಲಿ ನೋಡಿ ಫೈನಲಿ ಅಣಬೆ ಸಿಕ್ತು ನಾನಂತೂ ಸೂಪರ್ ಹ್ಯಾಪಿ ಮನೆಯಿಂದ ಬರುವಾಗಲೇ ಅಂದ್ಕೊಂಡಿದ್ದೆ ದೇವರೇ ವಿಡಿಯೋ ಮಾಡ್ತಾ ಇದ್ದೀನಿ ಸಿಗಲಿ ಅಂತ ಸೊ ಬಂದಿದ್ದಕ್ಕೂ ಸಾರ್ಥಕ ಅನ್ನಿಸ್ತು ನೋಡಿ ಗುಂಪು ಗುಂಪಾಗಿ ಎಷ್ಟು ಚೆನ್ನಾಗಿದ್ದಿದೆ ಅಂತ ಇದು ನ್ಯಾಚುರಲ್ ಆಗಿ ಹೇಳೋದು ಇದಕ್ಕೆ ತರ್ಗಣಬೆ ಅಂತ ಹೇಳ್ತಾರೆ ತುಂಬಾನೇ ಟೇಸ್ಟಿ ಆಗಿರುತ್ತೆ ನನಗಂತೂ ಎಲ್ಲ ಅಣಬೆಗಿಂತ ಈ ಅಣಬೆ ಅಂದ್ರೆ ತುಂಬಾನೇ ಇಷ್ಟ ಹಾಗಾಗಿ ಸಿಕ್ಕಿದ ಖುಷಿಯಲ್ಲಿ ಅಣಬೆ ಕೀಳೋದ್ರಲ್ಲೇ ಬಿಜಿ ಆಗಿಬಿಟ್ಟೆ ಅದರ ವಿಡಿಯೋ ತೆಗೆಯೋದನ್ನೇ ಮರ್ತೋದೆ ಹಾಗಾಗಿ ಈಗ ಅಣಬೆ ಎಲ್ಲ ಕಿತ್ಕೊಂಡು ನಾವು ಮನೆಗೆ ಹೊರಡ್ತಾ ಇದೀವಿ ಅಣಬೆ ಸಿಕ್ಕಿದ್ರೆ ಹಾಕೊಳ್ಳೋಕೆ ಅಂತ ಒಂದು ಕವರ್ ತಂದಿದ್ವಿ ಸೊ ಅದರಲ್ಲಿ ಹಾಕೊಂಡು ಅಣಬೆನ ನಾನು ನನ್ನ ಕೈಯಲ್ಲಿ ಇಟ್ಕೊಂಡಿದ್ದೀನಿ ಸೊ ಇವಾಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ ಮನೆಗೆ ಹೋಗಿ ಇದನ್ನು ಯಾವ ಥರ ಕ್ಲೀನ್ ಮಾಡೋದು ಹಾಗೆಯೇ ಇದರಿಂದ ಗೊಜ್ಜು ಯಾವ ಥರ ಮಾಡೋದು ಎಲ್ಲದನ್ನೂ ನಿಮಗೆ ತೋರಿಸ್ತೀನಿ ಸೊ ಗೈಸ್ ಇವಾಗ ನಾವು ಮನೆ ತಲುಪಿದ್ವಿ ನೋಡಿ ಎಷ್ಟು ಅಣಬೆ ಸಿಕ್ಕಿದೆ ಅಂತ ಇವಾಗ ಇದನ್ನು ಕ್ಲೀನ್ ಮಾಡೋದಿರೋದು ನಾವು ತುಂಬ ಜನ ಇದ್ದೀವಿ ಕ್ಲೀನ್ ಮಾಡ್ಬೋದು ಅಂದ್ಕೊಂಡೆ ಬಟ್ ನನ್ನ ತಂಗಿಯವರಿಗೆಲ್ಲ ಇದನ್ನ ಕ್ಲೀನ್ ಮಾಡೋದು ತುಂಬಾ ಉದಾಸೀನ ಹಾಗಾಗಿ ನಾನು ನಮ್ಮ ಅಪ್ಪ ಇಬ್ಬರು ಕೂತ್ಕೊಂಡಿದ್ದೀವಿ ಕ್ಲೀನ್ ಮಾಡೋದಕ್ಕೆ ಅಂತ ಈ ತರ ಗೊಂಚಲು ಗೊಂಚಲಾಗಿ ಇದೆ ಅಲ್ಲ ಅಣಬೆ ಅದನ್ನ ತಗೊಂಡು ಕತ್ರಿನಲ್ಲಿ ಈ ತರ ಅದರ ಬ್ಯಾಕ್ ಸೈಡ್ ಇದೆ ಅಲ್ಲ ಮಣ್ಣಾಗಿರೋ ಭಾಗ ಅದನ್ನ ಈ ತರ ಕಟ್ ಮಾಡಬೇಕು ಎಲ್ಲದನ್ನು ಇದೇ ತರನೇ ಮಾಡ್ಕೋಬೇಕು ನೋಡಿ ಇಲ್ಲಿ ಮಾಡ್ತಾ ಇದಾರಲ್ಲ ಹಾಗೆ ಸೊ ನೋಡಿ ಎಷ್ಟು ಕ್ಲೀನ್ ಆಗಿದೆ ಅಂತ ನಾನು ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡಾಗಲ್ಲ ಅಂತ ಬೇಗ ಬೇಗ ಕ್ಲೀನ್ ಮಾಡಿ ಇವಾಗ ಇಷ್ಟು ಕ್ಲೀನ್ ಆಯಿತು ಇನ್ನೊಂದು ಸ್ವಲ್ಪ ಬಾಕಿ ಇದೆ ನೋಡಿ ಇಷ್ಟು ಬಾಕಿ ಇದೆ ಇದನ್ನು ಕ್ಲೀನ್ ಮಾಡಿ ಇವಾಗ ನೆಕ್ಸ್ಟ್ ಏನು ಮಾಡಬೇಕು ಅಂತ ಇದೆಲ್ಲ ಕ್ಲೀನ್ ಆದಮೇಲೆ ಹೇಳ್ತೀನಿ ಈಗ ಅಣಬೆ ಎಲ್ಲ ಕ್ಲೀನ್ ಆದ ನಂತರ ಈ ಥರ ಒಂದು ಅಗ್ಲ ಬಕೆಟ್ ತಗೊಂಡು ಇದಕ್ಕೆ ಉಗುರು ಬೆಚ್ಚ ಇರೋ ನೀರನ್ನ ಹಾಕಿಟ್ಕೊಳ್ಬೇಕು ತುಂಬ ಬಿಸಿ ನೀರು ತಗೊಳ್ಬಾರ್ದು ಇದರೊಳಗೆ ಅಣಬೆ ಹಾಕೋಕಿದೆ ಆಗ ಇದು ತುಂಬ ಬಿಸಿ ಇದ್ರೆ ಬೆಂದಿದ ಥರ ಆಗೋಗುತ್ತೆ ಹಾಗಾಗಿ ಸ್ವಲ್ಪ ಉಗುರು ಬೆಚ್ಚ ಇರೋ ನೀರು ತಗೊಂಡು ಇದಕ್ಕೆ ಒಂದು ಸ್ವಲ್ಪ ಅರಶಿನ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಈಗ ಇದಕ್ಕೆ ನಾವು ಕ್ಲೀನ್ ಮಾಡಿ ಇಟ್ಕೊಂಡಿರೋಂಥ ಎಲ್ಲ ಅಣಬೆನೂ ಹಾಕ್ಕೊಂಡು ಚೆನ್ನಾಗಿ ಅಣಬೆನ ಅದರೊಳಗೆ ಮುಳುಗಿಸ್ಬೇಕು ಮೊಗ್ಗು ಅಣಬೆ ಸಿಕ್ಕಿದ್ರೆ ಈ ಥರ ಮಾಡೋ ಅಗತ್ಯ ಇಲ್ಲ ಇದು ಅರಳಿರೋದ್ರಿಂದ ಇದರಲ್ಲಿ ತುಂಬಾ ಬ್ಯಾಕ್ಟೀರಿಯಾ ಪ್ರೆಸೆಂಟ್ ಆಗಿರುತ್ತೆ ನಮಗೆ ಕಾಣಿಸೋದಿಲ್ಲ ಅಷ್ಟೇ ಹಾಗಾಗಿ ಈ ಥರ ಮಾಡೋದ್ರಿಂದ ಅರಶಿನದಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಹಾಗೆಯೇ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ
ಎಲ್ಲಾನು ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ ಒಂದು ನಿಮಿಷ ಇದನ್ನ ಈ ತರನೇ ಬಿಡಬೇಕು ತುಂಬಾ ಇಟ್ರೆ ಇದು ಬೆಂದಿದ ತರ ಆಗಿಬಿಡುತ್ತೆ ಸೋ ಇವಾಗ ಬೇರೆ ಪಾತ್ರೆಗೆ ಇದನ್ನ ಹಾಕೊಳ್ತಾ ಇದೀನಿ ನಂತರ ಇದೇ ಪಾತ್ರೆನಲ್ಲಿ ಫುಲ್ ತಣ್ಣೀರನ್ನ ತಗೊಂಡು ಒಂದು ಎರಡು ಸಾರಿ ನೀಟಾಗಿ ಅಣಬೇನ ವಾಶ್ ಮಾಡ್ಕೋಬೇಕು ಈ ತರ ಮಾಡೋದ್ರಿಂದ ಅಣಬೇನಲ್ಲಿ ಯಾವುದೇ ರೀತಿ ಬ್ಯಾಕ್ಟೀರಿಯಾ ಉಳಿಯೋದಿಲ್ಲ ಎಲ್ಲಾನು ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ ಗೈಸ್ ತೊಳಿವಾಗ್ಲೂ ಅಷ್ಟೇ ತುಂಬಾ ಸ್ಮೂತ್ ಆಗಿ ಇದನ್ನ ಕ್ಲೀನ್ ಮಾಡಬೇಕು ಇಲ್ಲಾದ್ರೆ ಅಣಬೆ ಎಲ್ಲಾನು ಕೂಡ ಪುಡಿ ಪುಡಿ ಆಗಿಬಿಡುತ್ತೆ ಈಗ ಎರಡು ಸಾರಿ ತೊಳ್ಕೊಂಡು ನೀಟಾಗಿ ಅಣಬೇನೆಲ್ಲ ನೀರು ಹೋಗೋ ತರ ಹಿಂಡಿ ಇಲ್ಲಿ ಇಟ್ಕೊಂಡಿದ್ದೀನಿ ಸೊ ನೋಡಬಹುದು ನೀವು ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ನಮ್ಮ ಅಣಬೆ ಅಂತ ಸೊ ಇವಾಗ ನಾವು ಇದರಿಂದ ಗೊಜ್ಜು ಯಾವ ತರ ಮಾಡೋದು ಅಂತ ನೋಡೋಣ ಇಲ್ಲಿ ನಾನು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹುಯಿಕೊಳ್ತಾ ಇದೀನಿ ಎಣ್ಣೆ ಎಲ್ಲ ಚೆನ್ನಾಗಿ ಬಿಸಿ ಆದ್ಮೇಲೆ ಇವಾಗ ಒಂದು ಸ್ವಲ್ಪ ಸಾಸಿವೆನ ಹಾಕೊಳ್ತೀನಿ ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿಬೇಕು ನಂತರ ಇವಾಗ ನಾನು ಬೆಳ್ಳುಳ್ಳಿ ಹಾಕೊಳ್ತಾ ಇದೀನಿ ಈಗ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕೊಳ್ತೀನಿ ಈಗ ಕಟ್ ಮಾಡಿ ಇಟ್ಕೊಂಡಿರೋ ಮೂರು ಗ್ರೀನ್ ಚಿಲ್ಲಿನನ್ನು ಹಾಕೊಳ್ತಾ ಇದೀನಿ ಈಗ ಒಂದು ಮೀಡಿಯಂ ಸೈಜ್ ಆನಿಯನ್ ನ ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನ ಕೂಡ ಹಾಕೊಳ್ತಾ ಇದೀನಿ ಆನಿಯನ್ ಎಲ್ಲ ನೀಟಾಗಿ ಎಣ್ಣೆನಲ್ಲಿ ಫ್ರೈ ಆಗಬೇಕು ಆನಿಯನ್ ಎಲ್ಲ ನೀಟಾಗಿ ಫ್ರೈ ಆದ ನಂತರ ನಾನು ಇಲ್ಲಿ ಎರಡು ಮೀಡಿಯಂ ಸೈಜ್ ಟೊಮೆಟೋನ ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನ ಈಗ ಸೇರಿಸ್ಕೊಳ್ತಾ ಇದೀನಿ ಟೊಮೆಟೋ ಹಾಕಿದ ಮೇಲೆ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೊಂಡ್ರೆ ಇದು ಬೇಗ ಸ್ಮ್ಯಾಶ್ ಆಗುತ್ತೆ ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕೊಂಡು ಬೇಯಿಸ್ಕೊಳ್ತಾ ಇದೀನಿ ತುಂಬ ಬೇಡ ಒಂದು ಸ್ವಲ್ಪ ಟೊಮೆಟೋ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಂಡ್ರೆ ಸಾಕು ಸೊ ಇವಾಗ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡೋಣ ಸೊ ಇವಾಗ ಟೊಮೆಟೋ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ಗಾಯ್ಸ್ ಈಗ ನಾನು ಇದಕ್ಕೆ ಬೇಕಾಗಿರುವಂತಹ ಮಸಾಲ ಪದಾರ್ಥನ ಆ್ಯಡ್ ಮಾಡ್ಕೊಳ್ತಾ ಇದೀನಿ ಇಲ್ಲಿ ನಾನು ಸ್ವಲ್ಪ ಧನಿಯಾ ಪೌಡರ್ನ ಆ್ಯಡ್ ಮಾಡ್ಕೊಳ್ತೀನಿ ತುಂಬ ಆ್ಯಡ್ ಮಾಡೋಕೆ ಹೋಗ್ಬೇಡಿ ಕಹಿ ಕಹಿ ಬಂದ್ಬಿಡುತ್ತೆ ಸ್ವಲ್ಪ ಆ್ಯಡ್ ಮಾಡಿದರೆ ಸಾಕು ತುಂಬ ಎಲ್ಲ ಮಸಾಲೆ ಪೌಡರ್ನ ಯೂಸ್ ಮಾಡೋ ಅಗತ್ಯ ಇಲ್ಲ ಚಿಕನ್ ಮಸಾಲ ಹಾಕ್ಕೊಂಡ್ರೆ ಇದರಲ್ಲೇ ಎಲ್ಲ ಇಂಗ್ರೀಡಿಯೆಂಟ್ಸು ಇರುತ್ತೆ ಸೊ ತುಂಬಾ ಟೇಸ್ಟಿ ಆಗಿರುತ್ತೆ ಇವಾಗ ಮಸಾಲೆ ಹಾಕಿದ ನಂತರ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದೀನಿ ಈಗ ಒಂದು ಸ್ವಲ್ಪ ಅರಿಶಿನ ಪೌಡರ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈಗ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ತಾ ಇದೀನಿ ಎಣ್ಣೆ ಎಲ್ಲ ಈ ಥರ ಮೇಲೆ ತೇಲಿ ಬರಬೇಕು ಆ ಥರ ಇದನ್ನು ಫ್ರೈ ಮಾಡ್ಕೋಬೇಕು ಈಗ ನಾವು ತೊಳೆದಿಟ್ಕೊಂಡಿರೋ ಅಣಬೆನ ಇದಕ್ಕೆ ಹಾಕ್ಕೊಳ್ಳೋಣ ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಉಪ್ಪು ನಾವು ಸ್ವಲ್ಪ ಹಾಕಿದ್ವಿ ಟೊಮೆಟೋ ಬೇಯೋದಿಕ್ಕೆ ಅಂತ ಹಾಗಾಗಿ ಎಷ್ಟು ಉಪ್ಪಾಗಿದೆ ಅಂತ ಗೊತ್ತಾಗಲ್ಲ ಹಾಗಾಗಿ ಈ ಅಣಬೆ ಎಲ್ಲ ಬೆಂದ ನಂತರನೇ ಎಕ್ಸ್ಟ್ರಾ ಎಷ್ಟು ಬೇಕು ಉಪ್ಪು ಅದನ್ನು ಸೇರಿಸ್ಕೊಂಡ್ರೆ ಆಯಿತು ಸೊ ಇವಾಗ ಇದನ್ನು ಚೆನ್ನಾಗಿ ಮಸಾಲೆ ಎಲ್ಲ ಈ ಅಣಬೆಗೆ ಎಳ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೋಬೇಕು ಈಗ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ ಈಗ ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಇದನ್ನು ಬೇಯೋದಕ್ಕೆ ಬಿಡೋಣ ತುಂಬ ಬೇಯಿಸ್ಕೊಳ್ಳೋ ಅಗತ್ಯ ಇಲ್ಲ ಇದೊಂದು ಸ್ವಲ್ಪ ಹೊತ್ತಿಗೆ ಬೇಗನೆ ಬೆಂದೋಗುತ್ತೆ ಸೊ ಇವಾಗ ನೋಡಿ ಮುಚ್ಚಳ ಮುಚ್ಚಿಟ್ಟು ಬೇಯಿಸ್ಕೊಂಡ ನಂತರ ಹೇಗಾಗಿದೆ ಅಂತ ನೀರು ಹಾಕೋ ಅಗತ್ಯ ಇಲ್ಲ ಚೆನ್ನಾಗಿ ಹಿಂಡಿರ್ತೀವಲ್ಲ ಇದನ್ನು ಅದೇ ನೀರು ಬಿಟ್ಕೊಳ್ಳುತ್ತೆ ಸೊ ಇವಾಗ ನಾವು ಉಪ್ಪು ಬೇಕಿದ್ರೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು ನಾನು ಹಾಕೊಂಡಿದ್ದು ಉಪ್ಪೊಂದು ಸ್ವಲ್ಪ ಚಪ್ಪೆ ಇತ್ತು ಹಾಗಾಗಿ ಎಕ್ಸ್ಟ್ರಾ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ
ಗೈಸ್ ಇವಾಗ ಇದು ಆಲ್ಮೋಸ್ಟ್ ಬೆಂದಿದೆ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಬೇಕು ಅಷ್ಟೇನೆ ಹಳ್ಳಿ ಕಡೆಯಲ್ಲೆಲ್ಲ ಒಂದು ಪದ್ಧತಿ ಇದೆ ನ್ಯಾಚುರಲ್ ಆಗಿ ಈ ಥರ ಅಣಬೆ ಎಲ್ಲ ಸಿಕ್ಕಿದಾಗ ಅದಕ್ಕೆ ಕಬ್ಬನ ಕಾಯಿಸಿ ಇಡಬೇಕು ಇಲ್ಲದಿದ್ರೆ ಹಾಗೆ ಸಾರು ಮಾಡಿ ತಿಂದರೆ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳ್ತಾರೆ ಸೊ ಅವ್ರು ಏನೇ ಹೇಳಿದ್ರು ಒಂದು ಅರ್ಥ ಇರುತ್ತೆ ಹಾಗಾಗಿ ನಾವಂತೂ ಇದನ್ನು ಪಾಲಿಸ್ತೀವಿ ಕಬ್ಬನ ಕಾಯಿಸಿ ಇಟ್ಟಿದ್ದೀನಿ ಸೊ ಇವಾಗ ಇದು ಬೆಂದಿದೆ ಇದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ ಸೊ ಗೈಸ್ ಇವಾಗ ಇದು ರೆಡಿ ಆಗಿದೆ ಯೂಶುವಲಿ ಅಣಬೆ ಎಲ್ಲ ಸಿಕ್ಕಿದ್ರೆ ಅಮ್ಮನೇ ಸಾರು ಮಾಡೋದು ಬಟ್ ಇವತ್ತು ನಾನು ಮಾಡ್ತೀನಿ ಅಂತ ಹೇಳಿದೆ ಸೊ ಹೇಗಾಗಿರುತ್ತೋ ಅಂತ ಟೆನ್ಷನ್ ಇತ್ತು ಬಟ್ ಎಲ್ರಿಗೂ ತುಂಬಾ ಇಷ್ಟ ಆಯಿತು ನನಗೂ ಅಷ್ಟೇ ತುಂಬ ಇಷ್ಟ ಆಯಿತು ಸೊ ಗೈಸ್ ಇವತ್ತಿನ ವಿಡಿಯೋ ಇಷ್ಟೇ ಇಷ್ಟ ಆಗಿದೆ ಲೈಕ್ ಮಾಡಿ ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಕ್ಷಣ ತಲುಪುತ್ತೆ ಅಂತ ಹೇಳ್ತಾ ಆಂಟಿಲ್ ದನ್ ಟೇಕ್ ಕೇರ್ ಬಾಯ್.